ಆಯುಷ್ ಟಿವಿ ವೀಕ್ಷಕರಿಗೆ ನಮಸ್ಕಾರಗಳು. ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ. ಸ್ನೇಹಿತರೆ, ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮನೆಯಲ್ಲಿ ಸಿಗ್ತಕ್ಕಂತಹ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಹೇಗೆ ವೈದ್ಯ ಮಾಡೋದನ್ನು ನಾವು ತಿಳ್ಕೊಂಡಿದ್ದೇವೆ. ಹಾಗೆ ನಮ್ಮ ಹಿತ್ತಲಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಸಿಗ್ತಕ್ಕಂತಹ ಬಳ್ಳಿಗಳನ್ನು ಮತ್ತು ಕೆಲವು ಸಸ್ಯಗಳನ್ನು ಮತ್ತು ಕೆಲವು ವೃಕ್ಷಗಳ ಮುಖಾಂತರ ನಾವು ಯಾವುದೇ ಅಡ್ಡ ಪರಿಣಾಮ ಇಲ್ಲದಿರ್ತಕ್ಕಂತಹ ಚಿಕಿತ್ಸೆ ಮಾಡೋದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಭಾಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ಕಾಡ್ತಕ್ಕಂತಹ ಸಮಸ್ಯೆಗಳಿಗೆ ನಾವು ಕಾರಣ ಏನು, ಮತ್ತು ಅದರದ ಲಕ್ಷಣಗಳೇನು, ಮತ್ತು ಅದು ಯಾಕೆ ಬರುತ್ತೆ, ಅದು ಬಂದಾಗ ನಾವು ಏನು ಮನೆಯಲ್ಲಿ ಮತ್ತು ನಮ್ಮ ಸುತ್ತಮುತ್ತ ಹಿತ್ತಲಿನಲ್ಲಿ ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಕಳೆದ ಹಲವಾರು ಸಂಚಿಕೆಗಳಲ್ಲಿ ನಾವು ಗಮನಿಸಿದ ಹಾಗೆ ಈ ಒಂದು ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಉತ್ತಮ ಸ್ಪಂದನೆ ಸಿಕ್ಕು ಸುಮಾರು ನಾವು ಹೇಳಿರ್ತಕ್ಕಂಥ ಮನೆಮದ್ದುಗಳ ಒಂದು ಲಿಖಿತ ಮಾಡ್ಕೊಳ್ಳೋದೇನೆ ನಮಗೆ ಪದೇ ಪದೇ ಫೋನ್ ಮಾಡಿ ಅದಕ್ಕೆ ಎಷ್ಟು ಕ್ವಾಂಟಿಟಿ ಹಾಕಬೇಕು, ಮತ್ತು ಅದು ಯಾವ ಪ್ರಮಾಣದಲ್ಲಿ ಹಾಕಬೇಕು, ಮತ್ತು ಎಷ್ಟು ತಗೋಬೇಕು, ಈ ಥರದ್ದೆಲ್ಲ ಪ್ರಶ್ನೆಗಳನ್ನು ಮಾಡಿ ಕರೆಗಳನ್ನು ಮಾಡಿ ಕೇಳ್ತಾ ಇರ್ತೀರ. ಸೊ ಕೆಲವು ಸಮಯದಲ್ಲಿ ನಾವು ಕರೆಗಳನ್ನು ಎತ್ತಕ್ಕಾಗೋದಿಲ್ಲ. ಸೊ ಆದ್ದರಿಂದ ತಾವು ಈಗ ಈ ಒಂದು ಮನೆ ವೈದ್ಯ ಕಾರ್ಯಕ್ರಮಕ್ಕೆ ನೀವು ವೀಕ್ಷಣೆ ಮಾಡಬೇಕಾದ್ರೆ ನೀವು ಒಂದು ರೆಕಾರ್ಡ್ ಮಾಡ್ಕೋಬೋದು, ಅಥವಾ ಬರವಣಿಗೆ ಮುಖಾಂತರ ಬರೆದಿಟ್ಕೊಂಡು ನೀವು ಅದನ್ನ ಕ್ಲಾರಿಫೈ ಮಾಡ್ಕೋಬೋದು. ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ಕಾಡ್ತಕ್ಕಂತಹ ಬಹಳ ಮುಖ್ಯವಾದಂತಹ ಕಾಯಿಲೆಗಳ್ಯಾವ ಅಂತಂದರೆ, ಭಾಳ ಮುಖ್ಯವಾಗಿ ನಮಗೆ ನೆಗಡಿ ಆಗ್ತದೆ. ಸೊ ನೆಗಡಿ ಆಗಿ ಕೆಲವ್ರು ಏನು ಮಾಡ್ತಾರೆ ಅಂದರೆ ಮಾತ್ರೆಗಳೆಲ್ಲ ತೊಗೊಂಡಾಗ ಏನಾಗ್ತದೆ, ಬೇಗ ನೆಗಡಿ ಸ್ಟಾಪ್ ಆಗ್ತದೆ, ಅದು ಕಫವಾಗಿ ಕನ್ವರ್ಟ್ ಆಗಿಬಿಟ್ಟು ಎದೆಯಲ್ಲಿ ಕಫ ಕಟ್ಕೊಳ್ತದೆ. ಸೊ ಎದೆಯಲ್ಲಿ ಕಫ ಕಟ್ಕೊಂಡಾದ್ಮೇಲೆ ಏನಾಗ್ತದೆ ಅಂತಂದರೆ ಆ ಎದೆಯಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗಿ ಜ್ವರ ಬರ್ತದೆ, ಅಂದರೆ ಮತ್ತು ಗಂಟ್ಲು ನೋವು ಬರ್ತದೆ, ಗಂಟ್ಲು ಕೆರೆತ, ಈ ಥರದ್ದು ಸಾಮಾನ್ಯ ಕಾಯಿಲೆಗಳು ಬರ್ತಾ ಇದ್ದಾವೆ. ಸೊ ಈ ಒಂದು ಕೆಮ್ಮು ಈ ಗಂಟ್ಲಲ್ಲಿ ಅಥವಾ ಇನ್ಫೆಕ್ಷನ್ ಆದಾಗ, ನೆಗಡಿ ಆದಾಗ ಮತ್ತು ಶ್ವಾಸಕೋಶದಲ್ಲಿ ಕಫ ಕಟ್ಕೊಂಡಾಗ ಏನಾಗ್ತದೆ ಅಂದರೆ ಕೆಮ್ಮು ಬರ್ತದೆ. ಸೊ ಈ ಒಂದು ಕೆಮ್ಮು, ನೆಗಡಿ, ಜ್ವರ, ಗಂಟಲು ಕೆರೆತ, ಮತ್ತು ಕೆಲವರಿಗೆ ಈ ಟ್ರಾನ್ಸ್ಲಿಟ್ಸ್ ಅಂತ ಆಗ್ತವೆ, ಈ ಗಂಟ್ಲಲ್ಲಿ ಗಂಟುಗಳಾಗ್ತವೆ, ಈ ಊಟ ಎಲ್ಲ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಅವ್ರಿಗೆ, ಶೀತದ ಗಡ್ಡೆಗಳ ಥರ ಆಗ್ತವೆ. ಸೊ ಈ ಥರದ್ದೆಲ್ಲ ಆಗಕ್ಕೆ ಬಹಳ ಮುಖ್ಯವಾದಂತಹ ಕಾರಣವೇನು, ಇದು ಮಳೆಗಾಲದಲ್ಲೇ ಯಾಕೆ ಬರ್ತದೆ, ಮತ್ತು ಇದಕ್ಕೆ ಭಾಳ ಮುಖ್ಯವಾದ ಲಕ್ಷಣಗಳೇನು, ಮತ್ತು ಇದಕ್ಕೆ ಮನೆಯಲ್ಲಿ ಮತ್ತು ನಮ್ಮ ಸುತ್ತಮುತ್ತ ಹಿತ್ತಲಿನಲ್ಲಿ ಯಾವ ರೀತಿ ವೈದ್ಯ ಮಾಡ್ಕೊಳ್ಬೇಕನ್ನೋದು ಈ ಒಂದು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಆತ್ಮೀಯರೇ, ಭಾಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ಯಾಕೆ ಈ ಸಮಸ್ಯೆಗಳು ಬರ್ತವೆ ಅಂತಂದರೆ, ಪ್ರಕೃತಿಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ತ್ರಿದೋಷಗಳಂತಿದ್ದಾವೆ ನಮ್ಮ ಆಯುರ್ವೇದದ ಪ್ರಕಾರ: ವಾತ, ಪಿತ್ತ, ಕಫ. ಸೊ ಇದು ಋತುಮಾನಕ್ಕೆ ತಕ್ಕಂಗೆ ಮತ್ತು ದಿನದಲ್ಲೂ ಮತ್ತು ವಯಸ್ಸಿನಲ್ಲೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಭಾಳ ಮುಖ್ಯವಾಗಿ ಋತುಮಾನದಲ್ಲಿ ಏನಾಗ್ತದೆ ಅಂತಂದರೆ, ಬೇಸಿಗೆಯಲ್ಲಿ ನಮಗೆ ಪಿತ್ತ ಜಾಸ್ತಿ ಆಗ್ತದೆ, ಮಳೆಗಾಲದಲ್ಲಿ ಕಫ ಜಾಸ್ತಿ ಇರ್ತದೆ, ಮತ್ತು ಚಳಿಗಾಲದಲ್ಲಿ ವಾತ ಜಾಸ್ತಿ ಇರ್ತದೆ. ಸೊ ಈ ಬೇಸಿಗೆಯಿಂದ ನಾವು ಮಳೆಗಾಲಕ್ಕೆ ಹೋಗಬೇಕಾದ್ರೆ ಏನಾಗ್ತದೆ ಅಂದರೆ, ಪಿತ್ತ ಪ್ರಕೃತಿಯಿಂದ ನಾವು ಕಫ ಪ್ರಕೃತಿಗೆ ಹೋಗಬೇಕಾದ್ರೆ ಸುಮಾರು ಪಿತ್ತ ಅಂದರೆ ತುಂಬ ಉಷ್ಣ ಇರತಕ್ಕಂಥ ವಾತಾವರಣದಲ್ಲಿ ನಾವು ಬದುಕಿರ್ತೇವೆ. ಸೊ ಮಳೆಗಾಲ ಬಂದಾಗ ಏನಾಗ್ತದೆ ಅಂದರೆ ಅದು ಪಿತ್ತದಿಂದ ನಾವು ಕಫಕ್ಕೆ ಹೋಗಬೇಕಾದ್ರೆ ಸಾಕಷ್ಟು ದೇಹದಲ್ಲಿ ಬದಲಾವಣೆಗಳಾಗ್ತಾ ಹೋಗ್ತವೆ. ಸೊ ಇಂಥ ಸಂದರ್ಭದಲ್ಲಿ ಮಳೆಯಲ್ಲಿ ನಾವು ನೆಂದಾಗ ಅಥವಾ ಈ ಕಲುಷಿತವಾದಂತಹ ನೀರು ಕುಡಿದಾಗ ಈ ಥರದ್ದು ಗಂಟ್ಲು ಕೆರೆತ ಮತ್ತು ನೆಗಡಿ ಎಲ್ಲ ಪ್ರಾರಂಭ ಆಗ್ತದೆ ಮೊದಲು ನಮಗೆ. ಸೊ ಈ ಒಂದು ಆಗಬಾರ್ದು ಅಂತಂದರೆ ನಾವು ಭಾಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ನಾವು ಆಚೆ ಕಡೆ ಹೋಗ್ಬೇಕಾದ್ರೆ ನೆನೆಯೋದಂಥದ್ದಾಗಿರ್ಬೋದು, ಮತ್ತು ಈ ಥರದ್ದೆಲ್ಲ ಮಾಡಬಾರ್ದು. ಸೊ ಹಾಗೆ ನಾವು ಭಾಳ ಮುಖ್ಯವಾಗಿ ಈ ಬೇಸಿಗೆಯಿಂದ ಮಳೆಗಾಲಕ್ಕೆ ಹೋಗಬೇಕಾದ್ರೆ ಇಲ್ಲಿ ಕೆಲವು ವಾತಾವರಣದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ತಡ್ಕೊಳ್ಳೋಕ್ಕೆ ನಮ್ಮ ಹತ್ರ ರೋಗ ನಿರೋಧಕ ಶಕ್ತಿ ಇಲ್ಲ ಅಂದರೂ ಕೂಡ ನಮಗೇನಾಗ್ತದೆ ಅಂದರೆ ಈ ಥರದ ಕಾಯಿಲೆಗಳು ಬರ್ತವೆ. ಸುಮಾರು ಜನ ನಾವು ಕೆರೆ ಕಟ್ಟೆಗಳನ್ನು ನೀರು ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೂ ಕೂಡ ನಾವು ಕುಡಿದ್ರೂ ಕೂಡ ಏನೂ ಆಗೋದಿಲ್ಲ ನಮಗೆ. ಆದರೆ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ ಏನಾಗ್ತದೆ, ನಾವು ಸ್ವಲ್ಪ ವಾತಾವರಣದಲ್ಲಿ ವೈಪರೀತ್ಯನೂ ಕೂಡ ನಮ್ಮ ಶರೀರ ತಡ್ಕೊಳ್ಳೋದಿಲ್ಲ. ಸೊ ಒಂದು ಭಾಳ ಮುಖ್ಯವಾಗಿ ನಮಗೆ ಈ ಚಳಿಗಾಲದಲ್ಲಿ ಈ ಥರದ ಕಾಯಿಲೆ ಬರೋದಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರತಕ್ಕಂಥದ್ದು, ಮತ್ತು ಹೊಸ ನೀರು ಬಂದಾಗ ಆ ನೀರಿನಲ್ಲಿ ಬ್ಯಾಕ್ಟೀರಿಯಾಗಳಿರ್ತವೆ, ನಾವು ಅದನ್ನ ಕಾಯಿಸಿ ಆರಿಸಿದೆ ಕುಡಿದೇ ಇದ್ದಾಗ, ಅಂದರೆ ಕೋಲ್ಡ್ ವಾಟರ್ ಕುಡಿದಾಗ, ಮತ್ತು ಈ ಫ್ರಿಜ್ಜಲ್ಲಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾವು ಬಳಸಿದಾಗ, ಮತ್ತು ರಾತ್ರಿ ನಾವು ಮೊಸರನ್ನು ಊಟದಲ್ಲಿ ಬಳಸಿದಾಗ, ಮತ್ತು ಈ ಎಸಿಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥವ್ರಿಗೆ, ಮತ್ತು ಭಾಳ ಮುಖ್ಯವಾಗಿ ಏನಾಗ್ತದೆ ಅಂದರೆ ಈ ಮಳೆಗಾಲದಲ್ಲಿ ಸುಮಾರು ಈ ಕೆರೆ ಕಟ್ಟೆಗಳಲ್ಲಾಗಿರ್ಬೋದು ಅಥವಾ ಊರಿನ ಸುತ್ತಮುತ್ತ ಚರಂಡಿಗಳಲ್ಲಾಗಿರ್ಬೋದು ಏನಾಗ್ತದೆ ಅಂದರೆ ಈ ನೀರು ನಿಂತ್ಬಿಟ್ಟು ಅಲ್ಲಿ ಸುಮಾರು
ಈ ಸೊಳ್ಳೆಗಳು ಅಥವಾ ವೈರಸ್ಗಳು ಅಂತೇನು ಹೇಳ್ತೀವಲ್ವಾ, ಸೊಳ್ಳೆಗಳು ಫಾರ್ಮ್ ಆಗಿಬಿಟ್ಟು ಅವು ಬಂದು ನಮಗೆ ಕಚ್ಚಿದಾಗಲೂ ಕೂಡ ನಮ್ಗೆ ಏನಾಗ್ತದೆ, ಕೆಲವು ಕಾಯಿಲೆಗಳು ಬರ್ತವೆ. ತಾವೆಲ್ಲ ಗಮನಿಸಿದ ಹಾಗೆ ಈ ಚಿಕನ್ ಗುನ್ನೆ, ಡೆಂಗು ಜ್ವರ, ಈ ಥರದವಂಥ ಸುಮಾರು ಜ್ವರಗಳು ಬರ್ತವೆ. ಈ ಜ್ವರಗಳಲ್ಲೇ ಸಾಕಷ್ಟು ಪ್ರಕಾರಗಳಿದ್ದಾವೆ. ಅದರಲ್ಲಿ ಈ ಚಿಕನ್ ಗುನ್ಯ, ಡೆಂಗು ಜ್ವರದಂತಹ ಸ್ವಲ್ಪ ಹೆಚ್ಚಿಗೆ ನಮಗೆ ಬಾಧೆ ಕೊಡ್ತಕ್ಕಂತಹ ಈ ಕಾಯಿಲೆಗಳನ್ನು ನಾವು ಹೇಗೆ ನಿವಾರಿಸ್ಕೊಳ್ಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ನಮ್ಮ ಶರೀರದಲ್ಲಿ ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು. ಬಹಳ ಮುಖ್ಯವಾಗಿ ಈ ಒಂದು ಲಕ್ಷಣಗಳೇನಿರ್ತವೆ ಅಂತಂದರೆ, ಈ ಮಳೆಗಾಲದ ಕಾಯಿಲೆಗಳಿಗೆ ಉಸಿರಾಟದ ತೊಂದರೆ ಆಗ್ತದೆ. ಬಹಳ ಮುಖ್ಯವಾಗಿ ಈ ಎದೆಯಲ್ಲಿ ಕಫ ಕಟ್ಕೊಂಡಾಗ, ಮತ್ತು ಸ್ನೀಜಿಂಗ್ ಬರ್ತಾ ಇರುತ್ತೆ, ಯಾವಾಗಲೂ ಈ ಮೂಗಲ್ಲಿ ಶಿಂಬಳ ಎಲ್ಲ ಬರ್ತಾನೆ ಇರ್ತದೆ. ಹಾಗೆ ನಿಮಗೆ ಮಲಬದ್ಧತೆ ಇರ್ತದೆ. ಸೊ ಈ ಮತ್ತು ಶರೀರದಲ್ಲಿ ಅಜೀರ್ಣ ಆಗ್ತಾ ಇರ್ತದೆ ಈ ಥರದ ಕಾಯಿಲೆಗಳು ಬರೋಕ್ಕಿಂತ ಮುಂಚೆ. ಮತ್ತು ಈ ಅಜೀರ್ಣದಿಂದ ಮತ್ತು ಮಲಬದ್ಧತೆಯಿಂದ ಈ ಕಾಯಿಲೆಗಳು ಬರ್ತವೆ. ಅದ್ರ ಜೊತೆಗೆ ನಾವು ಈ ಸ್ವಚ್ಛತೆ ಇಲ್ಲ ಅಂದರೂ ಕೂಡ ಬರ್ತವೆ. ಈ ತಂಗಳಾಹಾರ ಸೇವನೆ ಮಾಡತಕ್ಕಂಥದ್ರಿಂದಲೂ ಈ ಥರದ ಕಾಯಿಲೆಗಳು ಬರ್ತವೆ. ತಂಗಳಾಹಾರ ಅಂತಂದರೆ ರಾತ್ರಿ ಮಾಡಿರೋ ಅಡುಗೆಯನ್ನು ಫ್ರಿಜ್ಜಲ್ಲಿಟ್ಟು ಬೆಳಿಗ್ಗೆ ಅದನ್ನು ತಿನ್ನುವಂಥದ್ದು. ಕೈಗೆ ಬೆವರು ಅಂದರೆ ಊಟ ಮಾಡಬೇಕಾದ್ರೆ ಕೈಯನ್ನು ಸರಿಯಾಗಿ ತೊಳೆಯದೆ ಊಟ ಮಾಡಿದಾಗಲೂ ಕೂಡ ನಮಗೆ ಕೆಲವು ಸೋಂಕುಗಳು ತಗಲಿ ಈ ಥರದ ಕಾಯಿಲೆಗಳು ಬರ್ತವೆ. ಸೊ ಭಾಳ ಮುಖ್ಯವಾಗಿ ಈ ಒಂದು ಕಾಯಿಲೆಗಳು ಬಂದಾಗ ನಾವೇನು ಮಾಡಬೇಕು ಅಂತಂದರೆ, ಇದರದ್ದು ಕಾರಣಗಳನ್ನು ತಿಳ್ಕೊಂಡಿದ್ದೀವಿ. ಈ ಕಾರಣಗಳನ್ನು ನಾವು ಸರಿಯಾಗಿ ಪಾಲನೆ ಮಾಡಿದ್ರೇ ನಮಗೆ ಈ ಕಾಯಿಲೆಗಳು ಬರೋದಿಲ್ಲ. ಭಾಳ ಮುಖ್ಯವಾಗಿ ನಮಗೆ ಆಯುರ್ವೇದ ಅನ್ನೋದೇನು ಹೇಳ್ತದೆ ಅಂದರೆ, ಪ್ರಿವೆಂಟಿವ್ ಎಜುಕೇಷನ್ ಮಾಡ್ತದೆ. ಅಂದರೆ ನಾವು ಕಾಯಿಲೆ ಬರೋಕ್ಕಿಂತ ಮೊದಲು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ಹೇಳ್ಕೊಡ್ತದೆ. ಕಾಯಿಲೆ ಬಂದಾದಮೇಲೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇನಿಷಿಯಲ್ ಸ್ಟೇಜಲ್ಲಿ, ಪ್ರಾರಂಭಿಕ ಹಂತದಲ್ಲಿ ಮನೆ ಮದ್ದುಗಳು ಮತ್ತು ಹಿತ್ತಲ ಮದ್ದುಗಳನ್ನು ನಾವು ಬಳಸ್ಕೊಂಡು ವೈದ್ಯ ಮಾಡ್ಕೊಳ್ಳೋಕೆ ಹೇಳ್ತದೆ. ಹಾಗೆ ತುಂಬ ಚೆನ್ನಾಗಿರುವಂಥ ಆರೋಗ್ಯವನ್ನು ತುಂಬ ಇನ್ನೂ ಉತ್ತಮ ಮಟ್ಟಕ್ಕೆ ತೊಗೊಂಡು ಹೋಗೋಕ್ಕೆ ನಮಗೆ ಯೋಗ, ಎಣ್ಣೆ ಸ್ನಾನ, ಪ್ರಾಣಾಯಾಮ, ಈ ಥರದ ಸುಮಾರು ಕಲೆಗಳನ್ನು ನಮಗೆ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋಕ್ಕೆ ನಮ್ಮ ಋಷಿ ವಿಜ್ಞಾನಿಗಳು ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಕೆಮ್ಮು, ನೆಗಡಿ, ಜ್ವರ ಅಥವಾ ಈ ಕಫ ಕಟ್ಟಿಕೊಳ್ಳುವಂಥದ್ದಕ್ಕೆ ನಮ್ಮ ಸುತ್ತಮುತ್ತ ಮತ್ತು ನಮ್ಮ ಅಡುಗೆ ಮನೆಯಲ್ಲಿ ಯಾವ ಥರದ ಮದ್ದುಗಳನ್ನು ನಾವು ಮಾಡ್ಕೊಳ್ಬಹುದು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮಗೇನಾಗ್ತದೆ ಅಂತಂದರೆ, ಈ ಬೇಸಿಗೆಯಿಂದ ಮಳೆಗಾಲಕ್ಕೆ ಹೋದಾಗ ಈ ಕಫ ಕಟ್ಟಿಕೊಳ್ತಕ್ಕಂಥ ಸಮಸ್ಯೆ ಅಥವಾ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ನಾವು ಬಹಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ, ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ ಹಾಲಿಗೆ ಒಂದು ಅರ್ಧ ಸ್ಪೂನು ಅಥವಾ ಒಂದು 1/4 ಸ್ಪೂನಷ್ಟು ಅರಿಶಿಣವನ್ನು ಹಾಕಿ ಕುಡಿತಾ ಬಂದರೆ ಏನಾಗ್ತದೆ ಅಂದರೆ, ನಮಗೆ ಈ ಥರದ್ದು ಗಂಟಲು ಕೆರೆತ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಅಥವಾ ಬೇರೆ ಈ ಸೋಂಕುಗಳು ತಗುಲ್ತಕ್ಕಂತಹ ಒಂದು ಪ್ರಮಾಣ ಕಡಿಮೆ ಆಗ್ತದೆ, ಅಥವಾ ಸೋಂಕು ತಗುಲೋದೇ ಇಲ್ಲ. ಕಾರಣ ಏನಂತಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಅರಿಶಿಣದಲ್ಲಿ ಆಂಟಿಸೆಪ್ಟಿಕ್ಕು ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳಿದ್ದಾವೆ. ಸೊ ಹಾಗಾಗಿ ರಾತ್ರಿ ಮಲಗಬೇಕಾದ್ರೆ 1 ಗ್ಲಾಸ್ ಹಾಲಿಗೆ 1/4 ಸ್ಪೂನಷ್ಟು ಅರಿಶಿಣ ಹಾಕಿ ಕುಡಿದು ಕೂಡ ನಮಗೆ ಈ ಒಂದು ಇನ್ಫೆಕ್ಷನ್ಗಳಿಂದ ಅಥವಾ ಈ ಒಂದು ಸೋಂಕು ಇದರಿಂದ ಬರ್ತದೆ, ತಡಿಬೋದು ನಾವು ಅದನ್ನ. ಹಾಗೆಯೇ ಭಾಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ನಾವು ನೋಡ್ದಂಗೆ ಒಬ್ಬರಿಗೆ ಒಂದು ಮನೆಯಲ್ಲಿ ಯಾರಿಗಾರು ಕಾಯಿಲೆ ಬಂದರೆ ಆ ಮನೆಯವ್ರಿಗೆಲ್ಲ ಹರಡ್ತಾ ಇರ್ತದೆ ಅದು. ಸೊ ಈ ಕೆಮ್ಮು, ನೆಗಡಿ ಇವೆಲ್ಲ ಸೋಂಕು ರೋಗಗಳು. ಸೊ ಹೀಗಾಗಿ ಈಗ ಒಬ್ಬರಿಗೆ ಮನೆಯಲ್ಲಿ ಯಾರಿಗಾರು ಕಾಯಿಲೆ ಬಂದಿದ್ದರೆ ಅದನ್ನು ನಾವು ಅವ್ರಿಗೆ ಏನು ಮಾಡಬೇಕು ಅಂತಂದರೆ, ಒಂದು ಕೋಣೆಯಲ್ಲಿ ಇಟ್ಬಿಟ್ಟು ಟ್ರೀಟ್ಮೆಂಟ್ ಮಾಡಬೇಕು ಅಥವಾ ಚಿಕಿತ್ಸೆ ಮಾಡಬೇಕು ಮನೆ ವೈದ್ಯನ. ಸೊ ಅವ್ರಿಗೆ ಬಾಯಿಗೆ ಕೆಮ್ಮಬೇಕಾದ್ರೆ ಒಂದು ಟವಲ್ಲೋ ಅಥವಾ ಕರ್ಚಿಪ್ನೋ ಇಟ್ಕೊಂಡ್ಬಿಟ್ಟು ಕೆಮ್ಮುವಂಥದ್ದಾಗಿರ್ಬೋದು. ಬೇಕಾದರೆ ಅಂದರೆ ಆ ಸೋಂಕುಗಳು ಬೇರೆ ಕಡೆ ಹರಡದಿರೋ ಥರ ನಾವು ನೋಡ್ಕೋಬೇಕು. ಸೊ ಹಾಗೆ ಭಾಳ ಮುಖ್ಯವಾಗಿ ಈ ನಮ್ಮ ಅಡುಗೆ ಮನೆಯಲ್ಲಿ ಏನು ಬರ್ತದೆ ಅಂದರೆ, ಕಾಳುಮೆಣಸು ಕೂಡ ಆಂಟಿ ವೈರಸ್ಸು. ಸೊ ಈ ಜ್ವರ ಬಂದಾಗ ಅಥವಾ ಈ ಕಫ ಆದಾಗ ಈ ಕಾಳುಮೆಣಸು ಮತ್ತು ಒಣಶುಂಠಿ ಮತ್ತು ಪಿಪ್ಲಿ ಅಂತ ಬರುತ್ತೆ, ನಾವು ಆಡು ಭಾಷೆಯಲ್ಲಿ ಹಿಪ್ಲಿ ಅಂತಲೂ ಕರಿತೇವೆ. ಈ 3 ಪದಾರ್ಥಗಳ ಸಮಪ್ರಮಾಣ ಸುಮಾರು 1-2 ಚಮಚ ತಗೊಂಡು ಅದನ್ನೇನು ಮಾಡಬೇಕಂದ್ರೆ, ಚೆನ್ನಾಗಿ ಕಲ್ಲಲ್ಲಾಗಲಿ ಅಥವಾ ಮಿಕ್ಸಿಯಲ್ಲಾಗಿ ಪೌಡ್ರ್ ಮಾಡಿಬಿಟ್ಟು ಆ 3 ಪದಾರ್ಥಗಳ ಪುಡಿಯನ್ನು ಒಂದು ಅರ್ಧ ಚಮಚದಷ್ಟನ್ನು, ಮತ್ತು ಬಜೆ ಅಂತ ಬರ್ತದೆ ಮನೆಯಲ್ಲಿ, ಬಜೆ ಅಂತಂದರೆ ಈ ಮಕ್ಕಳಿಗೆ ತಾಯಿ ಬೇರು ಅಂತ ಕರಿತೇವೆ, ಆ ಬಜೆದು ಒಂದು ಕಡಲೆಕಾಳು ಗಾತ್ರದಷ್ಟು ಚೂರ್ಣನ ಮತ್ತು ಇದೊಂದು ಅರ್ಧ ಚಮಚದಷ್ಟು ಚೂರ್ಣನ ಜೇನುತುಪ್ಪದಲ್ಲಿ ಅಥವಾ ಬೆಲ್ಲದಲ್ಲಿ ಸೇರಿಸಿ ನೆಕ್ಕಿದಾಗ ಏನಾಗ್ತದೆ, ನಮ್ಮ ಎದೆಯಲ್ಲಿರ್ತಕ್ಕಂತಹ ಕಫ ಆಗಿರ್ಬೋದು ಅಥವಾ ಈ ಏನು ಸೋಂಕಿನಿಂದ ಬಂದಿರತಕ್ಕಂಥ ನೆಗಡಿ ಆಗಿರ್ಬೋದು ಮತ್ತು ಈ ಜ್ವರ ಆಗಿರ್ಬೋದು ತಕ್ಷಣ ಕಡಿಮೆ ಆಗ್ತದೆ. ಸೊ ಹೀಗಾಗಿ ನಾವು ಈ ಜ್ವರ ಬಂದಾಗ ಅಥವಾ ನೆಗಡಿ ಬಂದಾಗ ಏನು ಮಾಡ್ತಿದ್ದೀವಿ ಅಂತಂದರೆ, ಈಗ ಭಾಳ ಸುಲಭವಾಗಿ ಇದೆಲ್ಲ ಶ್ರಮ ಬೇಡ ಅಂತೇಳಿ ನಾವೇನು ಮಾಡ್ತಾ ಇದ್ದೀವಿ, ಆಸ್ಪತ್ರೆಗಳಿಗೆ ಹೋಗಿ ಅಥವಾ ಈ ಮನೆ ಹತ್ರನೇ ಇರ್ತಕ್ಕಂತಹ ಈ ಔಷಧಿ ಅಂಗಡಿಗಳಿಗೆ ಹೋಗಿ ರಾಸಾಯನಿಕಯುಕ್ತವಾದಂತಹ ನಾವು ಔಷಧಿಗಳನ್ನು ತಗೊಂಡಾಗ ಏನಾಗ್ತದೆ, ಅದರಿಂದ ನಮಗೆ ಅಡ್ಡ ಪರಿಣಾಮಗಳು ತುಂಬ ಇರ್ತವೆ. ಸೊ ಈ ಮನೆ ವೈದ್ಯದಲ್ಲಿ ನಮಗೆ ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಸ್ವಲ್ಪ ತಗೊಳ್ಳುವಾಗ ಪ್ರಮಾಣ ಕೂಡ ಹೆಚ್ಚು ಕಡಿಮೆ ಆದರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಸೊ ಪ್ರಮಾಣವನ್ನು ಅರಿತು ತಗೊಳ್ಳೋದು ತುಂಬ ಒಳ್ಳೆಯದು. ಸೊ ಹಾಗೆ ಸ್ನೇಹಿತರೆ, ಈ
ಟ್ರಿಕಟು ಅಂತ ಹೇಳ್ತೇವಲ್ವಾ, ಈ ಶುಂಠಿ, ಹಿಪ್ಲಿ ಮತ್ತು ಇದು ಕಾಳುಮೆಣಸು, ಬಜೆ, ಇದರದ್ದು ಬೆಲ್ಲದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು ತೊಗೊಳ್ಳೋದು ಬಿಟ್ಟು ನಾವು ಏನು ಮಾಡ್ಬೋದು ಅಂತಂದರೆ ಸುಮಾರು ಒಂದು 10 ರಿಂದ 15 ಕಪ್ ತುಳಸಿ ಎಲೆ, 10 ರಿಂದ 15 ಅಂದರೆ ಒಬ್ಬರಿಗಾಗುವಷ್ಟು 10 ರಿಂದ 15 ಕಪ್ ತುಳಸಿ ಎಲೆ, ಮತ್ತು 1-2 ಚುಟಿಕೆ ಅರಿಶಿನ, ಮತ್ತು 1-2-3 ಚುಟಿಕೆ ಕಾಳುಮೆಣಸು, ಈ ಮೂರರದ್ದು ಕಷಾಯ ಮಾಡ್ಕೊಂಡು ಕುಡಿದ್ರೂ ಕೂಡ ನಮಗೇನಾಗ್ತದೆ, ನಿತ್ಯ ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಹೊತ್ತು ಕುಡಿದ್ರೆ ಒಂದೇ ದಿನದಲ್ಲೇ ಜ್ವರ ನಿಂತಿರ್ತಕ್ಕಂಥದ್ದು ಮತ್ತು ಕಫ ಕರಗಿ ಉಸಿರಾಟ ಕ್ರಿಯೆ ತುಂಬ ಚೆನ್ನಾಗಿರ್ತಕ್ಕಂಥ ಎಷ್ಟೋ ನಿದರ್ಶನಗಳು ನಮ್ಮ ಹತ್ರ ಇದ್ದಾವೆ. ಸೊ ಹೀಗಾಗಿ ಸ್ನೇಹಿತರೆ, ಭಾರತ ದೇಶದಲ್ಲಿ ಕೃಷಿ ವಿಜ್ಞಾನಿಗಳಿಂದ ಆವಿಷ್ಕಾರಪಟ್ಟು ನಾವೇನು ಭಾರತೀಯರು ಊಟ ಮಾಡ್ತೀವಿ ಅಲ್ವಾ, ಅದೆಲ್ಲ ಔಷಧಿಗಳನ್ನೇ. ಸೊ ಹೀಗಾಗಿ ಸುಮಾರು ಒಂದು 50-60 ವರ್ಷದ ಹಿಂದೆ ಹೋದರೆ ನಾವು ಈ ಜ್ವರಕ್ಕಾಗಿರ್ಬೋದು ಅಥವಾ ಗಂಭೀರ ಕಾಯಿಲೆಗಳಿಗೆ ಕೂಡ ನಾವು ಮನೆಮದ್ದು ಮತ್ತು ಪ್ರಕೃತಿಯನ್ನು ಅವಲಂಬಿಸಿದ್ವಿ. ಸೊ ಆವಾಗಲೂ ಕೂಡ ಕಾಯಿಲೆಗಳಿದ್ವು, ಈ ಪ್ರಮಾಣದಲ್ಲಿರಲಿಲ್ಲ. ಸೊ ಈಗ ಕಾಯಿಲೆಗಳು ಜಾಸ್ತಿ ಆಗಿದ್ದಾವೆ, ಬಟ್ ಯಾವುದೇ ಔಷಧಿಯ ಗುಣದ್ದು ಕೂಡ ಗುಣಮಟ್ಟ ಕಡಿಮೆ ಆಗಿಲ್ಲ. ಆದರೆ ನಮ್ಮ ಒಂದು ಮನಸ್ಥಿತಿ ಬದಲಾಗಿದೆ. ಇವತ್ತು ನಾವು ಬೇರೆ ಬೇರೆ ದೇಶದ ಪಾಶ್ಚಿಮಾತ್ಯ ಸಂಸ್ಕೃತಿಗಳನ್ನು ಅಳವಡಿಸ್ಕೊಂಡು ಆ ದೇಶದ ಒಂದು ವೈದ್ಯಕೀಯ ಪದ್ಧತಿಗೆ ನಾವು ಮಾರು ಹೋಗಿದ್ದೀವಿ. ಆದರೆ ಇದು ಹಿತ್ತಲ ಮದ್ದು, ಈ ಮನೆ ಮದ್ದು ತಲೆತಲಾಂತರದಿಂದ ರುಚಿ ವಿಜ್ಞಾನಿಗಳಿಂದ ಆವಿಷ್ಕಾರ ಆಗಿದೆ. ಸೊ ಹೀಗಾಗಿ ಈ ಮನೆ ಮದ್ದುಗಳನ್ನು ಬಳಸ್ಕೊಂಡು ಯಾವುದೇ ಅಡ್ಡ ಪರಿಣಾಮ ಇಲ್ಲದೇ ನಮಗೆ ಬಂದಿರತಕ್ಕಂಥ ಈ ಮಳೆಗಾಲದಲ್ಲಿ ಕೆಮ್ಮು, ನೆಗಡಿ, ಜ್ವರ ಅಥವಾ ಕಫ ಕಟ್ಟಿಕೊಳ್ಳುವಂಥದ್ದು, ಈ ಎಲ್ಲ ಕಾಯಿಲೆಗಳನ್ನು ಕೂಡ ಸುಲಭವಾಗಿ ನಾವು ಈ ಮನೆಮದ್ದಿನ ಮುಖಾಂತರ ವಾಸಿ ಮಾಡ್ಕೋಬೋದು ಅಂತ ಹೇಳಿ. ಸೊ ಈ ಒಂದು ಭಾಗದಲ್ಲಿ ನಾವು ಭಾಳ ಮುಖ್ಯವಾಗಿ ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸುಮಾರು ಜನಕ್ಕೆ ಇವತ್ತು ಕಾಡ್ತಕ್ಕಂತಹ ಈ ಸೈನಸೈಟಿಸ್ ಅಂತ ಹೇಳ್ತಾರೆ ನೋಡಿ, ಮೂಗಿನಲ್ಲಿ ದುರ್ಮಾಂಸ ಬೆಳೆಯೋದು, ಇದಕ್ಕೆ ಯಾವ ರೀತಿ ಪ್ರಾರಂಭಿಕ ಹಂತದಲ್ಲಿ ಅದು ಇದ್ದರೆ ಯಾವ ರೀತಿ ಅದನ್ನು ನಾವು ಮನೆಯಲ್ಲಿ ವೈದ್ಯ ಮತ್ತು ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಮೂಲಿಕೆಗಳನ್ನು ಬಳಸ್ಕೊಂಡು ಗುಣ ಮಾಡಿಕೊಳ್ಳಬಹುದು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಸೈನಸೈಟಿಸ್ ಅಥವಾ ಈ ಮೂಗಿನಲ್ಲಿ ದುರ್ಮಾಂಸ ಬೆಳೆಯೋಕ್ಕೆ ಬಹಳ ಮುಖ್ಯವಾದ ಕಾರಣ ಏನಂದರೆ ಶರೀರದಲ್ಲಿ ಕಫದ ಒಂದು ಪ್ರಕೃತಿ ಜಾಸ್ತಿ ಆಗುವಂಥದ್ದು. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಮಾನವನ ಶರೀರದಲ್ಲಿ ಕಫ ಪ್ರಕೃತಿ ಮತ್ತು ಪಿತ್ತ ಪ್ರಕೃತಿ ಮತ್ತು ವಾತ ಪ್ರಕೃತಿ ಅಂತ 3 ಪ್ರಕಾರದ ಪ್ರಕೃತಿಯವರು ಭೂಮಿಯಲ್ಲಿ ಇರ್ತೇವೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಕಫ ಪ್ರಕೃತಿಯವರಿಗೆ ಈ ಒಂದು ಸಮಸ್ಯೆ ಹೆಚ್ಚಾಗಿ ಕಾಡ್ತದೆ. ಭಾಳ ಮುಖ್ಯವಾಗಿ ಈ ಒಂದು ಸಮಸ್ಯೆ ಉಂಟಾಗೋಕ್ಕೆ ಕಾರಣ ಏನಂದರೆ ಮಲಬದ್ಧತೆ ಇದ್ದು, ಅಜೀರ್ಣದಿಂದ, ಮತ್ತು ಈ ಜಾಸ್ತಿ ಈ ಸ್ನೀಜಿಂಗು ಬಂದಾಗ ನಾವು ಮಾತ್ರೆಗಳನ್ನು ತಗೊಂಡು ಏನು ತಡಿತೀವಿ ಅಲ್ವಾ, ಅಂತಹ ಸಂದರ್ಭದಲ್ಲಿ, ಮತ್ತು ನೆಗಡಿ ಬಂದಾಗ ನಾವು ಏನು ಮಾಡ್ತೀವಿ ಅಂತಂದರೆ ಅದನ್ನ ಸರಿಯಾಗಿ ಹೊರಗಡೆ ಹಾಕೋದಿಲ್ಲ. ಆವಾಗ ರಾಸಾಯನಿಕಯುಕ್ತವಾದಂತಹ ಮಾತ್ರೆಗಳನ್ನು ತಗೊಂಡು ಏನು ಮಾಡ್ತೀವಿ, ಅದನ್ನಲ್ಲೇ ತಡೆಗಟ್ತೀವಿ. ಸೊ ಆವಾಗ ಕಫ ನಮ್ಮ ಶ್ವಾಸಕೋಶದಲ್ಲಿ ಮತ್ತು ಈ ಮೂಗಿನಲ್ಲಿ ಕಟ್ಕೊಂಡು ಅಲ್ಲಿ ಒಂದು ಈ ಸಮಸ್ಯೆ ಬರ್ತದೆ, ಮೂಗಿನಲ್ಲಿ ದುರ್ಮಾಂಸ ಬೆಳೆಯುವಂಥದ್ದು. ಭಾಳ ಮುಖ್ಯವಾಗಿ ಈ ಮೂಗಿನಲ್ಲಿ ಏನಾಗಿರ್ತದೆ ಅಂದರೆ ಸ್ನೇಹಿತರೆ, ಈ ಮೂಗಿನಲ್ಲಿ ಒಳಪದರಿನ ಜಾಗದಲ್ಲಿ ಊತ ಬರ್ತದೆ. ಸೊ ಊತ ಬಂದಾಗ ಅಲ್ಲಿ ಕಫ ಸಂಗ್ರಹ ಆಗಿರ್ತದೆ. ಸೊ ಈ ಕಫಕ್ಕೆ ನಾವು ಔಷಧಿಗಳನ್ನು ಮಾಡ್ಕೋಬೇಕು. ಔಷಧಿಗಳನ್ನು ಮಾಡ್ಕೊಳ್ಳೋದ್ರಿಂದ ಮುಂಚೆ ಇದು ಯಾವ ರೀತಿ ನಮಗೆ ಲಕ್ಷಣಗಳನ್ನು ತೋರಿಸ್ತದೆ ಅಂತ ತಿಳ್ಕೊಂಬರೋಣ. ಭಾಳ ಮುಖ್ಯವಾಗಿ ಈ ಒಂದು ದುರ್ಮಾಂಸ ಮೂಗಿನಲ್ಲಿ ಬೆಳೆದಾಗ ಏನಾಗ್ತದೆ, ನಮಗೆ ಸೀನುಗಳು ಬರ್ತವೆ, ಸಿಕ್ಕಾಪಟ್ಟೆ ಸೀನುಗಳು ಬರುವಂಥದ್ದು, ಮತ್ತು ಕಂಟಿನ್ಯೂಯಸ್ ಆಗಿ ಪದೇ ಪದೇ ನೆಗಡಿ ಆಗುವಂಥದ್ದು, ಮತ್ತು ರಾತ್ರಿ ಮಲಗಿದಾಗ ನಮಗೆ ಗೊರಕೆ ಬರುವಂಥದ್ದು, ಮತ್ತು ಈ ಮೂಗಿನ ಭಾಗ, ಹುಬ್ಬಿನ ಭಾಗದಲ್ಲಿ ತುಂಬ ನೋವಾಗುವಂಥದ್ದು, ಪದೇ ಪದೇ ತಲೆನೋವು ಬರುವಂಥದ್ದು, ಮತ್ತು ತಲೆ ಭಾರ ಆಗುವಂಥದ್ದು, ಈ ಥರದ್ದು ಸುಮಾರು ಲಕ್ಷಣಗಳು ನಮಗೆ ಕಾಣಿಸ್ಕೊಳ್ತವೆ. ಸ್ನೇಹಿತರೆ, ಈ ಒಂದು ಕಾಯಿಲೆಗಳನ್ನು ನಾವು ಗುಣಪಡಿಸ್ಕೋಬೇಕಾದ್ರೆ ಅದಕ್ಕೆ ಕಾರಣಗಳನ್ನು ಸರಿ ಮಾಡ್ಕೊಂಡ್ರೆ ನಮಗೇನಾಗ್ತದೆ, 100ಕ್ಕೆ 50% ಈ ಕಾಯಿಲೆ ಬರೋದಿಲ್ಲ. ಹಾಗೆಯೇ ಬಂದಿರೋ ಕಾಯಿಲೆ ಕೂಡ ಈ ಪ್ರಾರಂಭಿಕ ಹಂತದಲ್ಲಿದ್ದರೆ ಏನಾಗ್ತದೆ, ಕಡಿಮೆ ಆಗ್ತದೆ, ಇಲ್ಲ ಪೂರ್ತಿ ವಾಸಿ ಆಗ್ತದೆ. ಈ ಕಾರಣಗಳನ್ನು ನೀವು ತಿಳ್ಕೊಂಡ ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿಟ್ಕೋಬೇಕು, ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಚೆನ್ನಾಗಿಟ್ಕೋಬೇಕು. ಹಾಗೆಯೇ ಕಫಗಳಾದಾಗ ಅಥವಾ ಜ್ವರ ನೆಗಡಿ ಬಂದಾಗ ನಾವು ರಾಸಾಯನಿಕ ಮಾತ್ರೆಗಳನ್ನು ತಗೊಳ್ಳೋದೇನೆ ನೈಸರ್ಗಿಕವಾಗಿ ಅದನ್ನು ನಾವು ಗುಣಪಡಿಸ್ಕೊಂಡು ಆ ಒಂದು ಸಮಸ್ಯೆಯಿಂದ ನಾವು ನಿವಾರಣೆ ಮಾಡ್ಕೊಂಡ್ರೆ ಏನಾಗ್ತದೆ, ಈ ಥರದ್ದು ಕಫ ಕಟ್ಟುವಂಥ ಕಾಯಿಲೆ ಅಥವಾ ಈ ಕಫದ ಮೂಗಲ್ಲಿ ಸಂಗ್ರಹ ಆಗುವಂಥದ್ದು ಕಡಿಮೆ ಆಗ್ತದೆ. ಈ ಮೂಗಿನಲ್ಲಿ ಊತ ಬರೋದು ನಿಲ್ಲಬೇಕು ಅಂತಂದರೆ ಅಲ್ಲಿ ಸೋಂಕು ಕೂಡ ಇರ್ತದೆ. ಸೊ ಹೀಗಾಗಿ ನಾವು ಮೂಗಿಗೆ ಏನು ಮಾಡಬೇಕು ಅಂತಂದರೆ ಸೋಂಕು ನಿವಾರಣೆಯನ್ನು ಅವಾಗವಾಗ ಮೂಗನ್ನು ನಾವು ನೀರಿಂದ ವಾಶ್ ಮಾಡ್ಕೊತಾ ಇರಬೇಕು. ನೆಗಡಿ ಬಂದಾಗ ಸೋಂಕು ಎಲ್ಲ ಆಚೆ ಹೋಗಲಿ ಅಂತ. ಆ ಮೂಗಿನಲ್ಲಿ ಏನಾಗ್ತದೆ ಅಂತಂದರೆ ನಮಗೆ ದಿನಕ್ಕೆ ಕನಿಷ್ಠ ಪಕ್ಷ ಈ ಶರೀರದಲ್ಲಿ ಶ್ವಾಸಕೋಶಕ್ಕೆ ನಾವು ಶುದ್ಧವಾದಂತಹ ಶರೀರಕ್ಕೆ ಉಷ್ಣತೆಗೆ ಎಷ್ಟು ಬೇಕು ಶರೀರದ ಉಷ್ಣತೆ, ಅಷ್ಟು ಒಂದು ಉಷ್ಣತೆಯನ್ನು
ಉಷ್ಣದ ಗಾಳಿಯನ್ನು ನಾವು ಒಳಗೆ ಬಿಡೋಕ್ಕೋಸ್ಕರ ನಮಗೆ ಅಲ್ಲಿ ದಿನಕ್ಕೆ 1 ಲೀಟ್ರ್ನಷ್ಟು ನಮ್ಗೆ ಏನಾಗ್ತದೆ ಅಲ್ಲಿ ದ್ರವ ಪದಾರ್ಥ ರಿಲೀಸ್ ಆಗ್ತಾ ಇರ್ತದೆ. ಸೊ ಹೀಗಾಗಿ ನಾವು ಆ ದ್ರವ ಪದಾರ್ಥ ರಿಲೀಸ್ ಆಗೋದು ತುಂಬ ಒಳ್ಳೆಯದು. ಸೊ ನಮಗೆ ಅದು ಇಲ್ಲ ಅಂತಂದರೆ ಏನಾಗ್ತದೆ, ನಮಗೆ ಮೂಗಿನಿಂದ ಹೊರಗಡೆಯಿಂದ ಈ ಸೋಂಕುಗಳಾಗಿರ್ಬೋದು ಅಥವಾ ಈ ಧೂಳಾಗಿರ್ಬೋದು ಅದೆಲ್ಲ ನಮಗೆ ಶ್ವಾಸಕೋಶಕ್ಕೆ ಹೋಗಿ ನಮ್ಮ ಆರೋಗ್ಯ ಕೆಡ್ತದೆ. ಈ ಮೂಗಿನಲ್ಲಿ ದುರ್ಮಾಂಸ ಬೆಳೆದಿದೆ, ಸೊ ಈಗ ಪ್ರಾರಂಭಿಕ ಹಂತದಲ್ಲಿದೆ. ಅದಕ್ಕೆ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋಬೇಕು ಅನ್ನೋದನ್ನ ನಾವು ಒಂದು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ಈ 3ರ ಒಂದು ದೋಷಗಳಿಂದ ಬರ್ತಕ್ಕಂಥ ಕಾಯಿಲೆಗಳಲ್ಲಿ ಈ ಒಂದು ಸೈನಸಿಟಿಸ್ ಕಾಯಿಲೆ ಬಂದು ಕಫದೋಷದಿಂದ ಬರ್ತಕ್ಕಂಥದ್ದು. ಆಯುರ್ವೇದದಲ್ಲಿ ವಾತಕ್ಕೆ ತುಂಬ ಅತ್ಯುತ್ತಮ ಔಷಧಿ ಬಂದು ಶುದ್ಧವಾದಂಥ ಎಣ್ಣೆ, ಹಾಗೆ ಪಿತ್ತಕ್ಕೆ ತುಂಬ ಅತ್ಯುತ್ತಮವಾದಂಥ ಔಷಧಿ ಬಂದು ದೇಶಿ ಹಸುವಿನ ತುಪ್ಪ, ಹಾಗೆ ಕಫಕ್ಕೆ ಅತ್ಯುತ್ತಮವಾದಂಥ ಔಷಧಿ ಬಂದು ಬೆಲ್ಲ. ಸೊ ಈ ಒಂದು ಕಫದ ಸಮಸ್ಯೆ ಇದ್ದಾಗ ನಾವೇನು ಮಾಡಬೇಕಂದ್ರೆ ಯಥೇಚ್ಛವಾಗಿ ಬೆಲ್ಲದ ಒಂದು ಆಹಾರವನ್ನು ಸೇವನೆ ಮಾಡಬೇಕು. ಸೊ ಸುಮಾರು ಜನಕ್ಕೆ ಇವತ್ತು ಸಕ್ಕರೆ ಕಾಯಿಲೆ ಇದೆ, ಅಥವಾ ಕೆಲವರಿಗೆ ಸಿಹಿ ತಿನ್ನುವಂಥ ಒಂದು ಸಿಹಿ ತಿನ್ನುವಂಥ ಒಂದು ಅಭ್ಯಾಸ ಇರೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಈ ಕಫಕ್ಕೆ ಈ ತ್ರಿಕಟು ಚೂರ್ಣ ಅಂತ ಬರ್ತದೆ ನಮ್ಮ ಆಯುರ್ವೇದ ಗ್ರಂಥಿಗೆ ಅಂಗಡಿಗಳಲ್ಲಿ. ಅಥವಾ ಈ ತ್ರಿಕಟು ಚೂರ್ಣ ಅಂತಂದರೆ ಕಾಳುಮೆಣಸು, ಹಿಪ್ಪಲಿ ಮತ್ತು ಶುಂಠಿ ಈ 3ರ ಸಮ ಪ್ರಮಾಣದ ಮಿಶ್ರಣವನ್ನು ನಾವು ತ್ರಿಕಟು ಅಂತ ಕರಿತೇವೆ. ಅಂದರೆ ಈ ತ್ರಿಕಟು ಚೂರ್ಣ ಬಂದು ನಮ್ಮ ಕಫದ ಕಾಯಿಲೆಗಳಿಗೆ ರಾಮಬಾಣದ ರೀತಿ ಕೆಲಸ ಮಾಡ್ತದೆ. ಯಾವುದೇ ಕಫದ ಕಾಯಿಲೆ ಆಗಿರ್ಬೋದು, ಜ್ವರ ಆಗಿರ್ಬೋದು, ಅಥವಾ ಕಫ ಆಗಿರ್ಬೋದು, ಅಥವಾ ನೆಗಡಿ, ಕೆಮ್ಮು, ಅಥವಾ ಈ ಸೈನಸಿಟಿಸು, ಈ ಥರದ ಎಲ್ಲ ಕಫದ ಕಾಯಿಲೆಗಳಿಗೆ ಈ ತ್ರಿಕಟು ಚೂರ್ಣ ಆಯುರ್ವೇದದಲ್ಲಿ ರಾಮಬಾಣದ ರೀತಿ ಕೆಲಸ ಮಾಡ್ತಕ್ಕಂಥ ಔಷಧಿಯಾಗಿದೆ. ಮತ್ತು ಈ ಒಂದು ಔಷಧಿಯಿಂದ ಯಾವುದೇ ಅಡ್ಡ ಪರಿಣಾಮಗಳಿರೋದಿಲ್ಲ. ಸೊ ಈ ಒಂದು ತ್ರಿಕಟು ಚೂರ್ಣವನ್ನು ಯಾವ ರೀತಿ ತಯಾರಿಸ್ಕೋಬೇಕು ಅಂತಂದರೆ ಸುಮಾರು ಒಂದು 25 ಗ್ರಾಮ್ ಅಷ್ಟು, ಅಥವಾ ನಿಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಅದನ್ನು ಈಕ್ವಲ್ ಕ್ವಾಂಟಿಟಿ, ಅಂದರೆ ಒಂದು 25 ಗ್ರಾಮು ಕಾಳುಮೆಣಸು, 25 ಗ್ರಾಮು ಹಿಪ್ಪಲಿ, ಒಂದು 25 ಗ್ರಾಮು ಒಣಶುಂಠಿ, ಈ 3 ಪದಾರ್ಥಗಳನ್ನು ಮಿಶ್ರಣ ಮಾಡಿ ಅದನ್ನು ಒಳಕಲ್ಲಲ್ಲಾಗಿರ್ಬೋದು ಅಥವಾ ಮಿಕ್ಸಿಯಲ್ಲಾಗಿರ್ಬೋದು ಶುದ್ಧವಾಗಿ ಅದನ್ನು ಪುಡಿ ಮಾಡಿಕೊಂಡು ಚೂರ್ಣ ಮಾಡಿಕೊಂಡು ನಾವು ನಿತ್ಯ ಬೆಲ್ಲದಲ್ಲಿ ಸೇವನೆ ಮಾಡ್ತಾ ಬಂದರೆ ಏನಾಗ್ತದೆ ಅಂದರೆ ಈ ಸೈನಸಿಟಿಸ್ ಪ್ರಾಬ್ಲಮ್ಗೆ ಉತ್ತಮವಾದಂಥ ಪರಿಹಾರ ದೊರಕ್ತದೆ. ಹಾಗೆಯೇ ಇದೇ ತ್ರಿಕಟು ಚೂರ್ಣವನ್ನು ನಾಟಿ ಹಸುವಿನ ಬೆರಣಿಯ ಮೇಲೆ ಕೆಂಡ ಮಾಡಿ ಆ ಕೆಂಡಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಈ ತ್ರಿಕಟು ಚೂರ್ಣ ಎರಡನ್ನೂ ಹಾಕಿ ನಾವು ಉಸಿರನ್ನು ನಿಧಾನವಾಗಿ ಎಳ್ಕೊಂಡ್ರೂ ಕೂಡ ನಮಗೇನಾಗ್ತದೆ, ಮೂಗಿನಲ್ಲಿ ಆಗಿರ್ತಕ್ಕಂಥ ಈ ಒಂದು ಸೋಂಕಿನಿಂದ ಆಗಿರ್ತಕ್ಕಂಥ ಈ ದುರ್ಮಾಂಸದ ಒಂದು ನಿವಾರಣೆ ಆಗ್ತದೆ. ಹಾಗೆ ಬಹಳ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಸೈನಸಿಟಿಸ್ ಪ್ರಾಬ್ಲಮ್ ಅಥವಾ ಮೂಗಿನಲ್ಲಿ ದುರ್ಮಾಂಸ ಹೋಗಬೇಕು ಅಂತಂದರೆ ದೇಶಿ ಹಸುವಿನ ಹಳೆಯ ತುಪ್ಪವನ್ನು ದಿನಾಲು ರಾತ್ರಿ ಮಲಗುವಾಗ ಮೂಗಿನ 2 ಹೊಳ್ಳೆಗಳಿಗೆ 2 ಹನಿ ನಾವು ತುಪ್ಪವನ್ನು ನಶ್ಯ ಮಾಡಿಕೊಂಡ್ರೂ ಕೂಡ ನಮಗೇನಾಗ್ತದೆ ಅಂತಂದರೆ ಈ ಒಂದು ದುರ್ಮಾಂಸ ನಿವಾರಣೆ ಆಗ್ತದೆ. ಸ್ನೇಹಿತರೆ, ಈ ಒಂದು ಮೂಗಿನಲ್ಲಿ ಬೆಳೆದಿರ್ತಕ್ಕಂಥ ದುರ್ಮಾಂಸ ಕಡಿಮೆ ಪ್ರಮಾಣದಲ್ಲಿದ್ದಾಗ ಈ ಒಂದು ಮನೆಮದ್ದುಗಳಿಂದ ನಿವಾರಣೆ ಆಗ್ತದೆ. ಇದಕ್ಕೆ ಇನ್ನೂ ಹೆಚ್ಚು ನಮಗೆ ದುರ್ಮಾಂಸ ಬೆಳೆದಿದೆ, ಸೊ ಈ ಎಲ್ಲ ಮನೆಮದ್ದುಗಳಿಂದಲೂ ಕೂಡ ನಮಗೆ ಇದರ ನಿವಾರಣೆ ಆಗಿಲ್ಲ ಅಂತಂದರೆ ವೈದ್ಯರನ್ನ ಭೇಟಿ ಮಾಡಿ ನೀವು ಸೂಕ್ತವಾದಂಥ ಚಿಕಿತ್ಸೆ ತಗೋಬೇಕಾಗ್ತದೆ. ಸುಮಾರಿಗೆ ಕೆಲವ್ರಿಗೆ ಏನಾಗಿರ್ತದೆ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮೂಗಿನಲ್ಲಿ ಈ ದುರ್ಮಾಂಸ ಬೆಳೆದು ಉಸಿರಾಟದ ತೊಂದರೆ ಆಗಿರ್ತದೆ. ಸೊ ಅಂಥವರು ಈ ಮನೆಮದ್ದುಗಳಿಂದ ನಿವಾರಣೆ ಆಗ್ತದೆ. 100ರಲ್ಲಿ ಸುಮಾರು ಒಂದು 70-80% ಜನಕ್ಕೆ, ಸುಮಾರು ಒಂದು ಕಡಿಮೆ ಪ್ರಮಾಣದಲ್ಲಿದ್ದಾಗ. ತುಂಬ ಜಾಸ್ತಿ ಸಿವಿಯರಿಟಿ ಇದ್ದಾಗ ಏನಾಗ್ತದೆ, ನಾವು ಸ್ವಲ್ಪ ವೈದ್ಯರನ್ನ ಸಂಪರ್ಕ ಮಾಡಿ ಇದಕ್ಕಿಂತ ಉತ್ತಮವಾದಂಥ ಕೆಲವು ಮೂಲಿಕೆಗಳು ಮತ್ತು ಮನೆಮದ್ದುಗಳ ಮುಖಾಂತರ ನಾವು ಅದನ್ನು ನಿವಾರಣೆ ಮಾಡ್ಕೋಬೋದು. ಸೊ ಹಾಗೆಯೇ ಈ ಒಂದು ಮನೆಮದ್ದಿನ ಜೊತೆಗೆ ನಾವು ಒಂದು ದಿನ ಈ ಕಾಫಿ ಟೀ ಕುಡಿತೀವಿ ಅಲ್ವಾ, ಅದರ ಬದಲಿಗೆ ನಾವೊಂದು ಕಷಾಯನೂ ಕೂಡ ಮಾಡ್ಕೋಬೋದು. ಭಾಳ ಮುಖ್ಯವಾಗಿ ಈ ಕಷಾಯಕ್ಕೆ ನಾವು ತುಳಸಿ ಎಲೆ ಮತ್ತು ಒಣಶುಂಠಿ ಮತ್ತು ಅರಿಶಿಣ ಮತ್ತು ಕಾಳುಮೆಣಸು. ಸೊ ತುಳಸಿ ಎಲೆ ಒಂದು 10-15, ಆಮೇಲೆ ಒಂದು 1/4 ಚಮಚದಷ್ಟು ಅರಿಶಿಣ, ಒಂದು 1/4 ಚಮಚದಷ್ಟು ಒಣಶುಂಠಿ ಪುಡಿ, ಒಂದು 3-4 ಚುಟಿಕೆ ಕಾಳುಮೆಣಸಿನ ಪುಡಿ ಸೇರಿಸಿ ಇದನ್ನು ಒಂದು 200 ml ನೀರಿಗೆ ಇದನ್ನು ಹಾಕಿ ಒಂದು 150 ml ಬರೋವರೆಗೆ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿ ಬೇಕಂದರೆ ಸ್ವಲ್ಪ ಬೆಲ್ಲ ಸೇರಿಸಿ ಅದನ್ನು ನಾವು ನಿತ್ಯ ದಿನಕ್ಕೆ 1 ಅಥವಾ 2 ಬಾರಿ ಈ ಟೀ ಕಾಫಿ ಬದಲಿಗೆ ಈ ಒಂದು ಕಷಾಯ ಕುಡಿಯೋದ್ರಿಂದಲೂ ಕೂಡ ನಮಗೇನಾಗ್ತದೆ, ಈ ಶ್ವಾಸಕೋಶ ಮತ್ತು ಈ ಸೈನಸಿಟಿಸ್ ಪ್ರಾಬ್ಲಮ್ಗಳು ಮತ್ತು ಈ ಸೋಂಕಿನಿಂದ ಅಂದರೆ ಬ್ಯಾಕ್ಟೀರಿಯಾಸ್ಗಳಿಂದ ಬರ್ತಕ್ಕಂಥ ಕಾಯಿಲೆಗಳು, ಕಫದ ಕಾಯಿಲೆಗಳೆಲ್ಲ ನಿವಾರಣೆ ಆಗ್ತವೆ. ಸೊ ಈ ಒಂದು ಕಷಾಯ ತುಂಬ ಉತ್ತಮವಾದಂತಹ ಕೆಲಸ ಮಾಡ್ತದೆ. ಈ ನೆಗಡಿ ಮತ್ತು ಈ ENT ಅಂತ ಹೇಳ್ತೀವಲ್ವ, ಮೂಗು ಮತ್ತು ಈ ಶ್ವಾಸಕೋಶಕ್ಕೆಲ್ಲ ಶುದ್ಧಿ ಮಾಡ್ತದೆ.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಕಾಡ್ತಕ್ಕಂಥ ಕಾಯಿಲೆಗಳು ಮತ್ತು ಮೂಗಿನಲ್ಲಿ ದುರ್ಮಾಂಸ ಬೆಳೆಯುವಂಥ ಕಾಯಿಲೆಗೆ ಹೇಗೆ ಮನೆಮದ್ದು ಮಾಡಿಕೊಳ್ಳಬಹುದು ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ. ಸೊ ಕೆಲವರಿಗೆ ಇಲ್ಲಿ ನಮಗೆ ಕೆಲವು ಇಂಗ್ರೀಡಿಯೆಂಟ್ಸ್ಗಳ ಬಗ್ಗೆ, ಪ್ರಮಾಣಗಳ ಬಗ್ಗೆ ತಗೊಳ್ಳೋದು ಗೊತ್ತಾಗದೇ ಇದ್ದರೆ ಆಯುಷ್ ಟಿವಿಯ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲಲ್ಲೂ ಕೂಡ ಈ ಒಂದು ವಿಡಿಯೋ ಅಪ್ಲೋಡ್ ಆಗ್ತದೆ. ಹಾಗೆಯೇ ನಿಮಗೆ ಆಯುಷ್ ಟಿವಿ ಪೇಜಲ್ಲೂ ಕೂಡ ಈ ಅಪ್ಲೋಡ್ ಆಗ್ತದೆ. ಸೊ ಅಲ್ಲಿ ನೀವು ಯಾವಾಗ ಬೇಕಾದರೂ ಕೂಡ ಈ ಒಂದು ಮಾಹಿತಿಯನ್ನು ನೀವು ಮತ್ತೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ನೋಡ್ಕೋಬೋದು ಅಂತ ಹೇಳ್ತೀವಿ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮನೆ ಔಷಧಿಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. Click on the bell icon to watch our latest videos.